ನಿಮ್ಗೆ ತಿಂಗಳಿಗೆ 20-25 ಸಾವಿರ ಸಂಬಳ ಬೇಕಂದ್ರೆ ನೀವು ನಾಟಿ ಕೋಳಿ ಮಾಡ್ರಿ. ಇವಾಗ ನಾನು ನಾಟಿ ಕೋಳಿ ಫಾರ್ಮಲ್ಲಿ ಇದ್ದೀನಿ, 200-250 ನಾಟಿ ಕೋಳಿ ಇದೆ. ಇಲ್ಲೇ ಸ್ವಲ್ಪ ಇದೆ, ಅಲ್ಲೇ ಸ್ವಲ್ಪ ಇದೆ, ಅಲ್ಲಿ ನೋಡ್ರಿ. ಇವಾಗ ಇದಕ್ಕೆ ಪರ್ ವೀಕ್ ಇಲ್ಲಿ 700-800 ಮೊಟ್ಟೆ ಸಿಗ್ತೈತೆ. ಒಂದು ಮೊಟ್ಟೆ ಪ್ರೈಸು 700 ರೂಪಾಯಿ ಇದೆ. ಟೋಟಲ್ ಪರ್ ಮಂತ್ ಕಾಸ್ಟ್ ಮಾಡಿದ್ರೆ ಇವಾಗ 22,000-25,000 ಸಿಗ್ತೈತೆ. ಇದಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಎಷ್ಟು ಐತೆ ಅಂದರೆ, ಇದಕ್ಕೆ ಮೇಂಟೆನೆನ್ಸ್ ಚಾರ್ಜ್, ಫೀಡಿಂಗು, ಆಮೇಲೆ ಅಕ್ಕಿ ಹಾಕ್ತಾವ್ರಿ, ಆಮೇಲೆ ರಾಗಿ ಹಾಕ್ತಾವ್ರಿ. ಅದಕ್ಕೆ ಒಂದು 5-5.5 ಸಾವಿರ ಖರ್ಚಾಗ್ತೈತೆ. ನಾಟಿ ಕೋಳಿ ಫಾರಂ ನಿಮ್ಮ ಕೈ ಇಷ್ಟ ಐತೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.